ಕರಾವಳಿ ಕಡಲ ಮೀನುಗಾರಿಕೆಗೆ ಇನ್ನು 2 ತಿಂಗಳ ಕಾಲ ನಿಷೇಧದ ಸಮಯ ಹೀಗಾಗಿ ಎಲ್ಲಾ ಬೋಟ್ಗಳು ತೀರದಲ್ಲಿ ಲಂಗರು ಹಾಕಿವೆ ಲಂಗರು ಹಾಕುವ ಕೆಲಸದಲ್ಲಿ ಕಡಲ ಮಕ್ಕಳು ನಿರತರಾಗಿದ್ದಾರೆ ಲಂಗರು ಹಾಕಿಸುವ ಕೆಲಸಕ್ಕೂ ನೈಪುಣ್ಯತೆ ಇರಬೇಕು ಬನ್ನಿ ಹಾಗಾದ್ರೆ ಲಂಗರು ಹಾಕುವ ಕೆಲಸವನ್ನ ಒಮ್ಮೆ ನೋಡಿಕೊಂಡು ಬರೋಣ कोरोना संकष्ट नदुवे प्रसक्त वर्षद मीनुगारिके अंत्यगोंडिदे लॉकडाउन मीनुगारिकेगे बिद्द होडेत ओत्तडियादरे इन्नेरडु तिंगळु मीनुगारिकेगे केलसवे इल्लवल्ल एन्नुव नोवु इन्नोंदेडे इदीग बोटुगळन्न लंगरु हाकुव केलस नडेदिदे बोटुगळन्न दडक्के तंदु निल्लिसुव केलसवु सुलभ साध्यवल्ल अदक्केंतलु नैपुण्यते इरबेकु ಎಲ್ಲರಿಂದಲೂ ಇದು ಸಾಧ್ಯವಿಲ್ಲ ಮಂಗಳೂರಿನಲ್ಲಿ ಕಳೆದ 50 ವರ್ಷಗಳಿಂದ ಬೋಟ್ಗಳನ್ನು ದಡಕ್ಕೆ ತಂದು ನಿಲ್ಲಿಸುವ ಕಾಯಕವನ್ನ ಮಾಡುವ ಈ ಸಾಧಕನ ಕೆಲಸವನ್ನ ನಾವು ಗುರುತಿಸಬೇಕು ಸರ್ಕಾರದ ಆದೇಶದ ಪ್ರಕಾರ ಜೂನ್ 1 ರಿಂದ ಜುಲೈ 31 ರವರೆಗೆ ಅಂದ್ರೆ 61 ದಿನಗಳವರೆಗೆ ಮೀನುಗಾರಿಕೆಗೆ ನಿಷೇಧವಿದೆ ಈ ಬಾರಿ ನಿರಂತರ ನಷ್ಟ ಸಂಭವಿಸಿದ ಕಾರಣ ಮೀನುಗಾರಿಕೆಯನ್ನ ಕನಿಷ್ಠ 10 ದಿನ ವಿಸ್ತರಿಸುವಂತೆ ಕರಾವಳಿಯ ಮೀನುಗಾರರು ಕೇಂದ್ರ ಸರ್ಕಾರದ ಮುಂದೆ ಬೇಡಿಕೆಯನ್ನ ಇಟ್ಟಿದ್ರು ಆದರೆ ಕೇಂದ್ರ ಸರ್ಕಾರ ಒಪ್ಪಿಲ್ಲ ಹೀಗಾಗಿ ಮೇ 31 ಕ್ಕೆ ಎಲ್ಲಾ ಬೋಟ್ಗಳನ್ನ ದಡಕ್ಕೆ ತಂದು ನಿಲ್ಲಿಸುವ ಕೆಲಸವನ್ನ ಮಾಡಲಾಗಿದೆ ಬೋಟ್ಗಳನ್ನ ದಡ ಸೇರಿಸ್ತಾ ಇದ್ದು ಸಂರಕ್ಷಿಸಿಡಲು ಸೂಕ್ತ ವ್ಯವಸ್ಥೆಗಳನ್ನು ಮಾಡುತ್ತಿದ್ದಾರೆ ಮೀನುಗಾರಿಕಾ ಬಲೆ ಮುಂತಾದ ಬೆಲೆ ಬಾಳುವ ಸಾಮಗ್ರಿ ಸುರಕ್ಷಿತ ತಾಣಕ್ಕೆ ಒಯ್ಯಲಾಗ್ತಾ ಇದೆ ನಾನು ನನ್ನ 8ನೇ ಹರೆಯದಲ್ಲೇ ಈ ಬೋಟ್ಗಳನ್ನು ಇಳಿದು ದಡ ಸೇರಿಸುವ ಕೆಲಸವನ್ನ ಮಾಡ್ತಾ ಇದ್ದೇನೆ ತಂದೆ ಜೊತೆಗೆ ಕೆಲಸಕ್ಕೆ ಹೋಗ್ತಾ ಇದ್ದಾಗ ಇದನ್ನೇ ನನ್ನ ವೃತ್ತಿ ಕಸುಬನ್ನಾಗಿ ಮಾಡಿಕೊಂಡೆ ಎನ್ನುತ್ತಾರೆ ಈ ಕಾಯಕವನ್ನು ಮಾಡುವ ಹಮ್ಮಿ ನಾವು 30 ಜನ ಇದ್ದಾರೆ ಇಲ್ಲಿ ಕೆಲಸ ಮಾಡ್ಲಿಕ್ಕೆ ರೆಗ್ಯುಲರ್ ಈ ಬೋಟ್ ಮೇಲೆ ಹಾಕೋದು ಬೋಟ್ ಕೆಳಗೆ ಇದೆ ಕೆಲಸ ಮತ್ತೆ ಬೋಟ್ ಮುಳುಗಿದರೆ ಎಲ್ಲ ಹೋಗ್ತೇನೆ ನಾನು ಇತ್ತೀಚೆಗೆ ಒಂದು ದುರಂತ ನಡೆಯಿತು ಪಡುಬಿದ್ರೆಯಲ್ಲಿ ಅದರಲ್ಲಿ ತಾವು ಕಾರ್ಯ ನಿರ್ವಹಿಸಿದ್ರೆ ಅದರ ನಿರ್ವಹಿಸಿದೆ ಹಾಗೆ ಅವರು ಫಸ್ಟ್ ಮೂರು ಪಟ್ಟು ಹೋಗಿದ್ದಾರೆ ಮತ್ತೆ ಏಜೋಕ ಕಂಪನಿಯಲ್ಲಿ ನನ್ನ ಕರೆದಿದ್ದಾರೆ ನಾನು ಹೋಗಿ ಅದರ ಸರ್ತ ಮಾಡಿ ಬಿಟ್ಟಿದ್ದೆ ಯಾಕೆ ನನ್ನ ತಂದೆಯವರು ಇದೆ ಕೆಲಸದಲ್ಲಿ ಬಂದದ್ದು ಅದು ನಾನು ಅದೇ ಅದರಲ್ಲಿ ಬಂದಿದ್ದೆ ಈ ಚಿಕ್ಕ ಪ್ರಾಯದಲ್ಲೂ ಬಂದು ನಾನು ಶಾಲೆಗೆ ಒಂದು 3 ಕ್ಲಾಸ್ ಮಾತ್ರ ಓದಿದ್ದೆ ಮತ್ತೆ ಆಗ ತಿನ್ನಲಿಕ್ಕೆ ಏನಿಲ್ಲಲ್ಲ ಒಂದು ಎರಡು ಪಾರ್ಟಿ ಮುಳುಗುತ್ತಲ್ಲಿ ಇದ್ದಾರೆ ಮತ್ತೆ ಒಂದು ಪಾರ್ಟಿ ಕುದುರೆಯಲ್ಲಿ ಇದ್ದಾರೆ ಮತ್ತೆ ಒಂದು ಪಾರ್ಟಿ ಬೆಂಗರೆಯಲ್ಲಿ ಇದ್ದಾರೆ ಬೆಂಗರೆ ಕಸಬಲ್ಲಿ ಇದ್ದಾರೆ ಒಂದು 8 9 ಪಾರ್ಟಿ ಇದ್ದಾರೆ ಸರ್ ನಮ್ಮ ಸರ್ಕಾರ ಏನು ಮಾಡುತ್ತೆ ನಮ್ಮ ಎಂತ ನಾನು ಕೊಡೋದು ಇಲ್ಲ ಅವರ ಹತ್ರ ಏನು ಇದ್ರೆ ಸಿಕ್ಕಿದ್ರೆ ನಮ್ಮ ಮನೆಗೆ 30 ಜನ ಅಷ್ಟೇ ಮತ್ತೆ ಏನು ಆಗಿದ್ರೆ ನಾವು ಸರ್ಕಾರ ಹತ್ರ ಏನು ಹೋಗಬಹುದು ಇದರಲ್ಲಿ ಏನು ಸಿಗ್ತದೆ ಮುಂದಿನ 2 ತಿಂಗಳು ಬೋಟುಗಳು ಲಂಗರು ಸ್ಥಿತಿಯಲ್ಲಿದ್ದು ಮೀನುಗಾರರು ವಿಶ್ರಾಂತಿಯನ್ನ ಪಡೆಯಲಿದ್ದಾರೆ ಜೊತೆಗೆ ಮುಂಬರುವ ವರ್ಷಕ್ಕೆ ಬಲೆ ಸಿದ್ಧಪಡಿಸುವುದು ಸೇರಿದಂತೆ ಇತರ ಕೆಲಸಗಳನ್ನು ಮಾಡಲಿದ್ದಾರೆ ಆದರೆ ಬೋಟುಗಳನ್ನು ದಡಕ್ಕೆ ತಂದು ನಿಲ್ಲಿಸುವ ಕಾರ್ಯವನ್ನ ಮಾಡುತ್ತಾ ಇರುವ ಸಾಹಸಿಕ ಹಮ್ಮಿದವರ ಕಾರ್ಯಕ್ಕೆ ಭೇಷ್ ಎನ್ನಲೇಬೇಕು ಇವರ ತಂಡ ಹಲವು ಕಡೆಗಳಲ್ಲಿ ಮುಳುಗಡೆಯಾದ ಬೋಟುಗಳನ್ನು ಮೇಲಕ್ಕೆತ್ತಿ ಮೀನುಗಾರರ ಅಮೂಲ್ಯ ಜೀವಗಳನ್ನು ಉಳಿಸಿದೆ ಕಡಲ ಮಕ್ಕಳ ಕಾಯಕಕ್ಕೆ ಕೈ ಜೋಡಿಸುವ ಇವರೆಲ್ಲರಿಗೂ ಹ್ಯಾಟ್ಸ್ ಆಫ್ ಗಣೇಶ್ ಪೂಜಾರಿ ನಮ್ಮ ಕುಲ ನ್ಯೂಸ್ ಮಂಗಳೂರು